Hola, doctor José Mer Carranza. Eso. सन्माननीय केडी मंत्री सर यांनी त्या संविधान दिनाच्या निमित्तानं दोन शब्द बोलावं असं मी त्यांना विनंती करतो. शुभेच्छा देतोय, अंतकरणपूर्वक शुभेच्छा देतोय. 26 नोव्हेंबर 1949 भारतीय राज्यघटनेचे शिल्पकार डॉक्टर बाबासाहेब आंबेडकर यांनी घटना लिहून पूर्ण केली, याच दिवशी पूर्ण केली आणि पूर्ण केलेली घटना त्याच दिवशी सादर केली आणि सादर केल्यानंतर याच दिवशी जी राज्यघटनेचा स्वीकारही झाला. तिन्ही घटना एकाच वेळी झालेल्या आहेत. घटना लिहून पूर्ण झाली, घटना सादर केली, घटना स्वीकारली गेली. आता घटना कोणाला सादर केली तर घटना समितीचे जे अध्यक्ष होते त्यांना सादर केली आणि त्या काळात घटना समितीचे अध्यक्ष होते डॉ. संबंध नाही, त्यांना ती घटना सादर केली, त्यांनी स्वीकारली, जाहीर केलं, घटना स्वीकारली. असं मी तांत्रिक मुद्द्यावर बोलतोय कारण तांत्रिक मुद्द्यावर इथे फार चुकीचे लोक बोलतात. इथे बाकी अगळपगळ बोललं तरी चालेल पण तांत्रिक मुद्दे फार निवडून त्यावेळी अजून भारत स्वतंत्र झालेला नव्हता. 1946 साली निवडणूक झाली ही आणि मतदानाचे अधिकार कोणाला होते त्या काळात? 1935 कायद्याने होते ते अधिकार. आणि ते जे पदवीधर असतील, जे संस्थानिक असतील, ज्यांना संस्थानिकांचं पत्र दिलं असेल, जे जमीनदार असतील, या सगळ्यांना अधिकार होते. त्या अधिकारात बाबासाहेब पदवीधर म्हणून बसायचे. पण त्या काळातल्या मोठ्या राजकीय पक्षांनी बाबासाहेब इथे निवडून येऊ नयेत यासाठी सर्व खिडक्या सर्व दरवाजे बंद केले होते. आणि मग बंगाल देशातून, बंगाल प्रांतातून मंडळ या सदस्याने बाबासाहेबांच्या अनुयायाने बाबासाहेब तुम्ही इथे उभं राहा आणि इथून ते निवडून येतील. आणि मी अगदी गौरवाने सांगतोय, बाबासाहेबांना निवडून आणण्याचं काम तत्कालीन मुस्लिम बांधवांनी केलं. त्यांचे उपकार आहेत आपल्यावर. त्यांनी जर बाबासाहेबांच्या बाजूने मतदान केलं नसतं तर बाबासाहेब जाऊ शकले नसते. म्हणजे हे घटना समितीतले एक सदस्य झाले. घटना समितीची पहिली बैठक ही 9 डिसेंबर 1946 झाली. त्या सभेचे अध्यक्ष कोणाचा विचारविनिमय झाला? त्या सभेचे अध्यक्ष म्हणजे पहिल्या सभेचे अध्यक्ष, हे पहिल्या सभेचे अध्यक्ष होते डॉक्टर सच्चिदानंद सिन्हा. हे चुकीचं सांगतात सगळं. डॉक्टर सच्चिदानंद सिन्हा आणि त्यांनी ती सभा घेतली आणि त्या सभा अंतर्गत मसुदा समिती तयार केली, ड्राफ्टिंग कमिटी, ज्याला आपण आराखडा समिती म्हणतो. ती 7 जणांची होती. त्यात बाबासाहेब चेअरमन होऊ नयेत म्हणून यासाठी प्रयत्न झाले. शेवटी ते चेअरमन झाले बाबासाहेब तिथे. आणि मग इथे आणखी एक मुद्दा तांत्रिक पुढे जातो, बाबासाहेबच का शिल्पकार? हे आपण प्रश्न केला, पण चिकित्सा केली पाहिजे. चिकित्सा केल्यानंतर जे राहतं ते शिल्लक फार वर्षे राहतं. भावनेच्या आधारे काही शिकवू नये. 6 जण बाबासाहेबांना धरून 7 जण चेअरमन ते, त्यातले दोघे आजारी पडले, तिकडे गेलेच नाहीत. एक वारली जागा भरली नाही, एक परदेशात गेले ती भरले, चौघे गेले. 2 संस्थानिकांच्या कामासाठी बाहेर राहिले, दिल्लीच्या बाहेर राहिले फक्त बाबासाहेब. आणि बाबासाहेबांनी घटना लिहून पूर्ण केली हे सांगितलं कोणी? कृष्णमूर्तीने, एक सदस्य. ते बिकॉज ही राजेंद्र प्रसादांनी सांगितलं, बाबासाहेब हे एकटेच या राज्यघटनेचे शिल्पकार आहेत, घटना समितीचे अध्यक्षाने जाहीर केलेलं आहे. कुठल्या येरागाबाड्याने नव्हे, हे खरं म्हणजे फार जबाबदारीने आपण बोललं पाहिजे. काही लोक असं म्हणणारे असतात. दुसरं आणखी एक, इथे जबाबदार राजकारणी देखील बोलतात हा आमचा धर्मग्रंथ आहे. संविधान हे धर्मग्रंथ नाही आहे, हा राष्ट्रग्रंथ आहे, राष्ट्रीय ग्रंथ आहे. जगामध्ये एकच राष्ट्रीय ग्रंथ आहे, भारतीय राज्यघटना. वेगवेगळ्या देशाची वेगवेगळी आहे. इथे आणखी एक तांत्रिक मुद्द्यावर बोलतोय, बाबासाहेबांनी हे काम करत असताना काही फार चुकीचे बोलतात हो. आणि आपले लोक भावना बाबासाहेबांचा विषय म्हणजे सगळे वीक पॉईंट, काही सांगितलं तरी स्वीकारतच असते आणि स्वीकारून बाबासाहेबांना अवतार करून टाकायचं नाही. इथे ह्या घटनेकाळात
9 डिसेंबर 1946 26 नोव्हेंबर 1900 किती 2 वर्ष 11 महिने 17 दिवस आणि 5.5 तास इतका कालावधी आहे. 2 वर्ष 11 महिने 17 दिवस 5.5 तास आणि मग 5.5 ला 1 दिवस धरतात ते 2 वर्ष 11 महिने 18 दिवस म्हणतात. काही 2 वर्ष 11 महिने 17 दिवस सांगतात. टेक्निकली सांगायचं असेल तर 2 वर्ष 11 महिने 17 हे झालं. मग पुन्हा प्रश्न उभा राहतो, घटना लिहून पूर्ण झाली, सादर केली, स्वीकारली, पण अंमलबजावणी कधीपासून? 26 नोव्हेंबर 26 डिसेंबर आणि 26 जानेवारी 2 महिन्याचा कालावधी लागला. हा प्रश्न मी धारवाडला शिकत असताना अनेक वेळा माझ्या राजशास्त्राच्या प्रोफेसरला विचारलं. त्याने म्हटलं आय विल किक आउट म्हणायचे मला. कुणी उत्तर दिलं नाही हे इतका कालावधी का लागला. आणि याचं उत्तर बाबासाहेबांनी 25 नोव्हेंबर 1949 शेवटच्या भाषणात दिलेलं आहे. त्यातले काही कडवे आता SSC ने आम्हाला दिले ती जागा. त्या शेवटी बाबासाहेबांनी म्हणजे त्याच दिवशी का स्वीकार अंमलबजावणी काय कारण हे बाबासाहेबांनी सांगितलेलं आहे. बाबासाहेब म्हणतायत की 26 जानेवारी 1950 या राज्यघटनेची अंमलबजावणी होईल. त्या दिवसापासून भारत हा गणराज्य होईल, तो प्रजासत्ताक बनेल आणि इथे लोकांनी लोकांसाठी लोकांकरिता असलेलं सरकार असेल, ही लोकशाही असेल. वारणगिरी ಏನ್ ಹೇಳ್ತಾರೆ ಗೊತ್ತಾ? ಓದಿ ನಾನು ನಿಮಗೆ ವಿಶ್ಲೇಷಣೆ ಮಾಡಿ ಹೇಳ್ತೀನಿ. ಆನ್ 26 ಜನವರಿ 1950 ವಿ ಆರ್ ಗೋಯಿಂಗ್ ಟು ಎಂಟರ್ ಇನ್ ಟು ಎ ಲೈಫ್ ಆಫ್ ಕಾಂಟ್ರಡಿಕ್ಷನ್, ಅಂದರೆ ಗೊಂದಲದಲ್ಲಿ ಹೋಗ್ತಾ ಇದ್ದೇವೆ. ಕಾನ್ಸ್ಟಿಟ್ಯೂಷನ್ ನಾವು ಸಬ್ಮಿಟ್ ಮಾಡಿಕೊಂಡು ನಮ್ಮ ಹೆಸರು ನಾವು ಸಬ್ಮಿಟ್ ಮಾಡಿಕೊಂಡು ನಾವು ಗೊಂದಲದಲ್ಲಿ ಹೋಗ್ತಾ ಇದೆ. ಇನ್ ಪೊಲಿಟಿಕಲ್ ಇನ್ ರಾಜಕಾರಣದಲ್ಲಿ ವಿ ವಿಲ್ ಹ್ಯಾವ್ ಎ ಈಕ್ವಾಲಿಟಿ ಆ್ಯಂಡ್ ಇನ್ ಸೋಷಿಯಲ್ ವಿ ಆರ್ ಇನ್ ಸೋಷಿಯಲ್ ಎಕಾನಮಿಕ್ ಲೈಫ್ ವಿ ಆರ್ ಹ್ಯಾವ್ ಇನ್ ಇನ್ಈಕ್ವಾಲಿಟಿ ಇನ್ ಪಾಲಿಟಿಕ್ಸ್ ವಿಲ್ ಬಿ ರಿಕಗ್ನೈಸ್ ದ ಪ್ರಿನ್ಸಿಪಲ್ ಆಫ್ ಒನ್ ಮ್ಯಾನ್ ಒನ್ ವ್ಯಾಲ್ಯೂ, ಒಂದು ಮನುಷ್ಯನಿಗೆ ಒಂದು ಓಟು, ಒಂದು ಓಟಿಗೆ ಒಂದು ವ್ಯಾಲ್ಯೂ, ಈ ಥರ ಇದೆ. ಆದರೆ ಪಾಲಿಟಿಕ್ಸ್ದಲ್ಲಿ ನಾವು ಒಂದು ಈಕ್ವಾಲಿಟಿ ಬಂದಿದೆ, ಒಂದು ಮನುಷ್ಯನಿಗೆ ಒಂದು ವ್ಯಾಲ್ಯೂ ಇದೆ, ಒಂದು ಓಟಿಗೆ ಒಂದು ವ್ಯಾಲ್ಯೂ ಇದೆ. ಆದರೆ ಮುಂದೆ ನಮ್ಮ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯಲ್ಲಿ ಸಮಾಜದಲ್ಲಿ ಬೇರೆ ಬೇರೆ ಇದು ಕಮ್ಯುನಿಟಿಗಳಿಗೆ ಭಾಳ ವ್ಯತ್ಯಾಸವಿದೆ. ಕೆಲವೊಬ್ಬರು ಶ್ರೀಮಂತ ಇದ್ದಾರೆ, ಕೆಲವರು ಬಡವರಿದ್ದಾರೆ, ಕೆಲವರು ಎಜುಕೇಟೆಡ್ ಇದ್ದಾರೆ, ಕೆಲವರು ಹಿಂದುಳಿದಿದ್ದಾರೆ, ಕೆಲವರು ಮುಂದುಳಿದಿದ್ದಾರೆ, ಕೆಲವರು ಆರ್ಥಿಕದರಲ್ಲಿದ್ದಾರೆ, ರಾಜಕಾರಣದಲ್ಲಿ ಎಲ್ಲದರಲ್ಲಿ ಹೆಚ್ಚು ಕಡಿಮೆ ತಾರತಮ್ಯ ಇದೆ. ಈ ತಾರತಮ್ಯವನ್ನು ನಾವು ಹೋಗಲಾಡಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಕಾನ್ಸ್ಟಿಟ್ಯೂಷನ್ದಿಂದ ಕಾನ್ಸ್ಟಿಟ್ಯೂಷನ್ ಬರೆದ ನಂತರ ತಾರತಮ್ಯ ಆಗಿಲ್ಲ. ಯಾಕೆಂದರೆ ನಮ್ಮ ಸಾಮಾಜಿಕ ಮತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ನಾವು ಈಕ್ವಾಲಿಟಿ ತರಬೇಕಾಗ್ತದೆ. ಯಾಕೆ ತರಬೇಕಾಗ್ತದೆ ವಾರ್ನಿಂಗ್ ಹೇಳ್ತಾರೆ ಅಂದ್ರೆ ಗೊತ್ತೆ, ಒಂದು ವೇಳೆಗೆ ನೀವು ಈಕ್ವಾಲಿಟಿ ತರಲಿಕ್ಕೆ ಬೇಗ ನೀವು ಪ್ರಯತ್ನ ಮಾಡಲಿಲ್ಲ ಅಂದರೆ, ಬೆಸ್ಟ್ ಆಗಿ ಒಂದು ನೀವು ಎಲ್ಲರೂ ಕೂಡಿ ಒಂದು ನಾವು ಪ್ರಯತ್ನ ಮಾಡಲಿಲ್ಲ ಅಂದರೆ ಈ ದೇಶಕ್ಕೆ ಡೆಮೋಕ್ರಸಿ ಉಳಿಯೋದು ಭಾಳ ಕಷ್ಟ ಇದೆ. ಈ ದೇಶದಲ್ಲಿ ಡೆಮೋಕ್ರಸಿ ಮೊದಲೇ ಇರಲಿಲ್ಲ. ಯಾಕಂದರೆ ಬುದ್ಧನ ಕಾಲದಲ್ಲಿ ಅಲ್ಲಿ ಒಂದು ಡೆಮೋಕ್ರಸಿ ಇತ್ತು. ಆ ನಂತರ ಕಾಲದಲ್ಲಿ ನಮ್ಮ ದೇಶದಲ್ಲಿ ಕ್ಷತ್ರಿಯ ಇದ್ದರೂ ಕೂಡ ಈ ದೇಶನ ಉಳಿಸಲಿಕ್ಕೆ ಪ್ರಯತ್ನ ಮಾಡೋಕ್ಕಾಗಿಲ್ಲ. ಅವ್ರ ಕಡೆಯಿಂದ ದೇಶನ ಉಳಿಸಲಿಕ್ಕೆ ಆಗಲಿಲ್ಲ. ಪಾರತಂತ್ರವಾಯಿತು, ಬ್ರಿಟಿಷ್ ಬಂದರು, ಮೊಘಲರು ಬಂದರು. ಆದರೆ ಇಲ್ಲಿ ಕ್ಷತ್ರಿಯಗೆ ಸಾಧ್ಯವಾಗಲಿಲ್ಲ. ಯಾಕಂದರೆ ಕ್ಷತ್ರಿಯ ಒಬ್ಬ ಇರಲಿಲ್ಲ, 10 ಜನ ಕ್ಷತ್ರಿಯ 20 ಜನ ಕ್ಷತ್ರಿಯ 600-400 ಜನ ಒಬ್ಬೊಬ್ಬರು ಸಣ್ಣ ರಾಜ್ಯ ಕಟ್ಕೊಂಡಿದ್ರು. ಕಿತ್ತೂರು ಚೆನ್ನಮ್ಮನೂ ಮಹಾರಾಣಿ, ಅಕ್ಕಡೆ ಝಾನ್ಸಿ ರಾಮಿನೂ ಮಹಾರಾಣಿ. ಆದರೆ ದೇಶ ಉಳಿಸ್ಲಿಕ್ಕೆ ಈ ರಾಣಿಗಳು ಬರಲಿಲ್ಲ. ದೇಶ ಉಳ್ಕೊಳ್ಳೋದಕ್ಕೆ ಯಾವ ರಾಜರು ಪ್ರಯತ್ನ ಮಾಡಲಿಲ್ಲ. 10 ರಾಜರು ಕೂಡಿ ಎಲ್ಲ ಒಟ್ಟಿಗಾಗಿ ಒಂದು ಸಂಘಟನೆ ಮಾಡಿಕೊಂಡಿದ್ರೆ ಈ ದೇಶವನ್ನು ಉಳಿಸಿದ್ರು. ಆದರೂ ಕ್ಷತ್ರಿಯದಿಂದ ಉಳಿಸ್ಲಿಕ್ಕೆ ಆಗಲಿಲ್ಲ. 1000 ವರ್ಷಗಟ್ಟಲೆ ನಮ್ಮ ಪಾರತಂತ್ರದಿದ್ವಿ. ಇನ್ನು ಮೇಲೆ ನಾವು ದುರ್ಲಕ್ಷ ಮಾಡಿದರೆ, ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯಲ್ಲಿ ನಾವು ದುರ್ಲಕ್ಷ ಮಾಡಿದರೆ, ಒಬ್ಬರು ನೀವು ದುರ್ಲಕ್ಷ ಮಾಡ್ಕೋತ ಹೋದರೆ ಮಾಡ್ಬೋದು. ನೀವು ಅಧಿಕಾರ ಬಂದಾಗ ಅವ್ರನ್ನ ದುರ್ಲಕ್ಷ ಮಾಡ್ತಾ ಹೋಗ್ಬೋದು. ಆದರೆ ಒಂದು ದಿನ ಅವ್ರಿಗೆ ಬದುಕಲಿಕ್ಕೆ ನೀವು ಕೊಡ್ತಾ ಇದ್ದೀರಾ. ಮತ್ತು ಈಗೇನಿತ್ತು, ಅರ್ಬನ್ ಟ್ಯಾಕ್ಸ್ ಅಲರ್ಟ್ ಹೇಳ್ತೀರಿ. ಅರ್ಬನ್ ಟ್ಯಾಕ್ಸ್ ಅಲರ್ಟ್ ಯಾರು? ಬಡವ್ರಿಗಾಗಿ ಕಲ್ಯಾಣ ಮಾಡೋರಿಗೆ ನೀವು ಅರ್ಬನ್ ಟ್ಯಾಕ್ಸ್ ಹೇಳ್ತಿರ್ತಾರೆ. ಅರ್ಬನ್ ಟ್ಯಾಕ್ಸ್ ಅಲರ್ಟ್ ಯಾರು ಇರ್ತಾರೆ? ಯಾರು ಅರ್ಬನ್ ದೇಶದ ಎಲ್ಲ ಅವರು ಕಲಿತವ್ರು ಇದ್ದಾರೆ, ಹೈಲಿ ಕ್ವಾಲಿಫೈಡ್ ಇದ್ದಾರೆ. ಸುಧಾ ಮೂರ್ತಿ, ಸುಧಾ ಇರ್ತಾರೆ, ಸುಧಾ ಭಾರದ್ವಾಜ. ನನ್ನ ಜೀವ ಹೋದ್ರೆ ಪರವಾಗಿಲ್ಲ, ನಾನು ನನ್ನ ಹಕ್ಕುಗಳನ್ನು ಬಿಡೋಂಗಿಲ್ಲ, ಬಡವ್ರಿಗಾಗಿ ವಂಚಿತರಿಗಾಗಿ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೀವು ಅವ್ರಿಗೆ ಜೈಲ್ ಮೇಲೆ ಇರ್ತೀರಾ? ಇದು ಅನ್ಯಾಯದ ಕೆಲಸ ಇದೆ. ಅದ್ರ ಪ್ರಕಾರ ನೀವು ಹೀಗೆ ಮಾಡ್ತಾ ಹೋದರೆ ಈ ದೇಶದಲ್ಲಿ ಡೆಮೋಕ್ರಸಿ ಉಳಿಯೋಂಗಿಲ್ಲ. ಮತ್ತೆ ಯಾರಾದರೂ ಬರ್ತಾರೆ, ಚೈನೀಸ್ದವ್ರು ಬರ್ಬೋದು, ರಷ್ಯಾದವ್ರು ಬರ್ಬೋದು, ಈ ದೇಶವನ್ನು ಆಳ್ತಾರೆ. ಆಳ್ತಾ ಹೋದರೆ ನಮ್ಮ ಮೊದಲೇ ಹ್ಯಾಬಿಟ್ ಇದೆ, 1000 ವರ್ಷಗಟ್ಟಲೆ ಬೇರೆಯವರ ಅಧೀನದಲ್ಲಿ ನಾವು ಆಳ್ಬೇಕನ್ನೋದು ನಮಗೆ. ಯಾಕಂದರೆ ರಕ್ತಗತವಾಗಿದೆ. ಆ ರಕ್ತಗತ ಹೋಗಬಾರ್ದು. ಬಾಬಾಸಾಹೇಬ್ರು ಸ್ವಾಭಿಮಾನ ಉಳಿಸ್ಕೋಬೇಕು. ಬಾಬಾಸಾಹೇಬ್ರು ಈ ದೇಶಕ್ಕೆ ಒಂದು ವರದಾನ ಕೊಟ್ಟಿದ್ದಾರೆ. ಈ ಡೆಮೋಕ್ರಸಿ ಉಳಿಸ್ಬೇಕಾದ್ರೆ ನಾವು ನೀವೆಲ್ಲರೂ ಜಾತಿ ಭೇದವನ್ನು ಮರೆತು ಬರೀ ಹೊಲೆಯರಂತ ಎಲ್ಲ ಮಾದರಂತ ತಿಳ್ಕೊಂಡು ಅಂಬೇಡ್ಕರ್ ವಾದಿಗಳನ್ನು ತಿಳ್ಕೊಂಡು ಮಾಡಬೇಡ. ಅಂಬೇಡ್ಕರ್ ವಾದದಲ್ಲಿ ಬಹುಮೌಲ್ಯ ಮಾನವತೆ ವಾದ ಇದೆ. ಅಂಬೇಡ್ಕರ್ ವಾದ ಅಂದರೆ ಮಾನವತೆ ವಾದ ಹೇಳ್ತದೆ. ನೀವು ಬೇರೆ ಕಡೆ ಎಲ್ಲೇ ಹೋಗ್ರಿ, ನೀವು ಬಸವೇಶ್ವರನ ಬಿಟ್ಟರೆ ಎಲ್ಲಿ ಮಾನವತೆ ವಾದ ಸಿಗೋದಿಲ್ಲ.
ಎಲ್ಲ ಒಂಥರ ಕಮ್ಯುನಿಸಮ್ ಒಂದು ಕಡೆ ಒಂದು ಒಂದು ಸೆಕ್ಟರಿಸಮ್ ಇದೆ. ಈ ಸೆಕ್ಟರಿಸಮ್ ಹೋಗಬೇಕು, ತಮ್ಮ ಜಾತಿ ತಮ್ಮ ಕಮ್ಯುನಿಟಿ ತಮ್ಮ ಧರ್ಮ ಉಳಿಸ್ಕೊಂಡು ಹೋಗೋಕ್ಕೆ ಭಾಳ ಪ್ರಯತ್ನ ಮಾಡ್ಬೋದು, ಆದರೆ ದೇಶವನ್ನು ಉಳಿಸ್ಬೇಕಾದ್ರೆ ಇಲ್ಲಿ ಎಷ್ಟಿದೆ ಈ ದೇಶ ನಂಗೆ ದೇಶ ಯಾವ ಜಗತ್ತಿನಲ್ಲಿ ಯಾವ ದೇಶ ಇಲ್ಲ. ಸಾವಿರಗಟ್ಟಲೆ ಭಾಷೆಗಳಿದ್ದಾವೆ, ನೂರುಗಟ್ಟಲೆ ಜಾತಿಗಳಿದ್ದಾವೆ, ಇವೆಲ್ಲ ಕೂಡಿ ಒಟ್ಟಿಗೆ ಇಳಿಸ್ಬೇಕಾದ್ರೆ ಕಾನ್ಸ್ಟಿಟ್ಯೂಷನ್ ಇದು ಓನ್ಲಿ ರೆಸ್ಪಾನ್ಸಿಬಲ್. ಕಾನ್ಸ್ಟಿಟ್ಯೂಷನ್ ಉಳಿಸಿದ್ರೆ ದೇಶ ಉಳಿತದೆ, ಕಾನ್ಸ್ಟಿಟ್ಯೂಷನ್ ಅಂದರೆ ಲೂಸ್ ಮಾಡಿದರೆ ನಾವು ಯಹಾಂ ಪರ್ ಆಪ್ ಸಬ್ಕೆ ಸಾಥ್ ಖಡಾ ಹೂ ಔರ್ ಎಕ್ ದೋ ಜುಮ್ಲೆ ಮೈ ಭಿ ಯಹಾಂ ಬೋಲ್ನೆ ಕಿ ಕೋಶಿಶ್ ಕರೂಂಗಾ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆ ಜೆಸೆ ಅಭಿ ಮಂತ್ರೇಶಿ ಸರ್ ನೆ ಭಿ ಬತಾಯಾ ಕೆ ಹಮಾರೆ ದೇಶ್ ಕೆ ಲಿಯೆ ದಸ್ತೂರ್ ಯಾ ಕಾನ್ಸ್ಟಿಟ್ಯೂಷನ್ ಜಿಸ್ಕೆ ಇನ್ಕೋ ಶಿಲ್ಪಕಾರ ಕಹಾ ಜಾತಾ ಹೈ ಯೆ ಹಮಾರೆ ದೇಶ್ ಪರ್ ಔರ್ ಯಹಾಂ ಕಿ ಜನತಾ ಪರ್ ಔರ್ ಯಹಾಂ ಕಿ ಆನೆ ವಾಲಿ ನಸ್ಲೋ ಪರ್ ಬಹುತ್ ಬಡಾ ಉಪಕಾರ ಕಿಯಾ ಹೈ ಯೆ ಏಕ್ ಐಸಿ ಐಸಾ ಹಮಾರೆ ದೇಶ್ ಕಾ ಡಾಕ್ಯುಮೆಂಟ್ ಹೈ ಜಿಸ್ಕಿ ಮಿಸಾಲ್ ದುನಿಯಾ ಕೆ ದಿಗರ್ ಮುಲ್ಕೋ ಕೆ ದಸ್ತೂರೋ ಮೇ ಭಿ ನಹೀ ಮಿಲ್ತಿ ಹೈ. ಇಸ್ಮೇ ಯಹಾಂ ಕೆ ಸಾರೆ ಇನ್ಸಾನೋ ಕೋ ಆಪಸ್ ಮೇ ಬರಾಬರ್ ಕರಾರ್ ದಿಯಾ ಗಯಾ ಹೈ, ಸಬ್ಕೆ ಹುಕೂಕ್ ಬತಾಯೆ ಗಯೆ ಹೈ. ಇಸೆ ಖತ್ರಾ ಮಹ್ಸೂಸ್ ಹುವಾ ಹೈ ತೋ ಹಿಂದೂ ಮುಸ್ಲಿಮ್ ದಲಿತ್ ಔರ್ ಲಿಂಗಾಯತ್ ಈಸಾಯಿ ಸಿಖ್ ಸಬ್ ಮಿಲ್ಕರ್ ಇನ್ನೊಂದು ಇಸ್ಕಾ ದೇಶ ಕಾ ಮುಕಾಬಲಾ ಕಿಯಾ ಹೈ. ಖುದ್ ಆಜ 26/11 ಕಾ ಬಂಬೈ ಮೇ ಜೊ ಹಾದಿಸಾ ಹುವಾ ಥಾ, ಬಹುತ್ ಬಡಾ ಹಾದಿಸಾ, ಉಸ್ಕೋ ಭಿ ಯಹಾಂ ಪರ್ ಯಾದ್ ಕಿಯಾ ಗಯಾ. ಮೈ ಭಿ ಉಸ್ಮೇ ಜಾಂ ಬಹಕ್ ಹೋನೆ ವಾಲೆ ಶಹೀದೋ ಕೋ ಮೇರಿ ತರಫ್ ಸೆ ಶ್ರದ್ಧಾಂಜಲಿ ಪೇಶ್ ಕರ್ತಾ ಹೂಂ ಔರ್ ಖುದಾ ಸೆ ದುಆ ಕರ್ತಾ ಹೂಂ ಕೆ ಉನ್ಕಿ ರೂಹೋ ಕೋ ಉನ್ಕಿ ಆತ್ಮಾವೋ ಕೋ ಅಲ್ಲಾ ತಾಲಾ ಶಾಂತಿ ಅತಾ ಕರೆ ಔರ್ ಜಿಸ್ ಉಸ್ಕೆ ಬಾದ್ ಹಮಾರೆ ದೇಶ್ ಮೇ ಫಿರ್ ಸೆ ಅಮನ್ ಶಾಂತಿ ಭಾಯಿಚಾರಗಿ ಔರ್ ಏಕ್ ದೂಸರೆ ಕೆ ಸಾಥ್ ಮೇಲ್ ಜೋಲ್ ಕಾ ಜೋ ವಾತಾವರಣ ಹೈ ವೋ ಖೂಬ್ ಫಲೆ ಫುಲೆ ಔರ್ ಇಸ್ಕೋ ಅಗರ್ ಕೋಯಿ ಖತರಾ ಹೈ ತೋ ಉಸ್ಕಾ ಹಮ್ ಮುಕಾಬಲಾ ಕರ್ನೆ ಕೆ ಲಿಯೆ ತಯಾರ್ ರಹೆ. ಯಹಿ ಮೇರಾ ಆಜ್ ಆಪ್ಕೆ ಲಿಯೆ ಸಂದೇಶ ಹೈ, ಧನ್ಯವಾದ. 1774 ಆ ದೇಶದ ಒಂದು ಕಾನೂನು ಮಾಡಿದ್ರು, ಈ ದೇಶದ ಹೆಣ್ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕು. ಅದಕ್ಕಿಂತಲೂ 700 ವರ್ಷ 800 ವರ್ಷಕ್ಕಿಂತ ಮುಂಚೆ ಈ ದೇಶದಲ್ಲಿ ಬಸವಣ್ಣನ ನೇತೃತ್ವದಲ್ಲಿ ಎಲ್ಲ ಶೋಷಿತ ಸಮುದಾಯಗಳು ಎಲ್ಲ ಹೆಣ್ಮಕ್ಕಳಿಗೆ ಅಕ್ಷರ ಕಲಿತಕ್ಕಂಥ ಒಂದು ಅವಕಾಶ ಕೊಟ್ಟಿದ್ದು ಭಾರತ ಜಗತ್ತಿನಲ್ಲಿಯೇ. ಇಡೀ ಜಗತ್ತಿನಲ್ಲಿ ಹೆಣ್ಮಕ್ಕಳು ಅಕ್ಷರ ಕಲಿತಿದ್ದು ಮೊಟ್ಟ ಮೊದಲ ಮಹಿಳೆ ಅಕ್ರಮವಾಗಿ. ಆ 12ನೇ ಶತಮಾನದ ಕ್ರಾಂತಿಯಿಂದಾಗಿ, ಬಸವಾದಿಶರ ಸಾಮೂಹಿಕ ಹತ್ಯೆಯಿಂದಾಗಿ ಮತ್ತೆ ಶೋಷಿತ ಸಮುದಾಯಗಳು ಅಕ್ಷರಿಂದಾಗಿರ್ತವೆ. ಮತ್ತೆ ಅಕ್ಷರ ಹೇಳ್ಕೊಳ್ಳಿಕ್ಕೆ ಹೆಣ್ಮಗಳು ಬರಬೇಕಾಯ್ತು. ಈ ದೇಶ ವೇದ ಓದಿದ್ರಿಂದ ವೇದಾಂತಿಗಳಿಂದ ಉದ್ಧಾರ ಆಗಿಲ್ಲ, ಈ ದೇಶ ಉದ್ಧಾರ ಆಗಿದೆ ಶೋಷಿತ ಸಮುದಾಯಗಳಿಂದ. ಅದ್ಭುತವಾದ ಶತಮಾನ 20ನೇ ಶತಮಾನ. ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ರಾಂತಿ ಸಾಮಾನ್ಯವಾದ ಕ್ರಾಂತಿ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಿದ ಸಲುವಾಗಿ ಕೋಟಿ ಕೋಟಿ ಜನ ಮತ್ತೆ ಶೋಷಿತ ಸಮುದಾಯಗಳು ಅಕ್ಷರ ಕಲಿತು. ಸ್ವಾತಂತ್ರ್ಯ ಸಂಗ್ರಾಮದ ಕಾಲದಲ್ಲಿ ನಾವು ನೋಡಿದಂಥ ಒಂದು ಅದ್ಭುತವಾದ ಬುಡಕಟ್ಟು ಜನಾಂಗ ಅಕ್ಷರ ಗೊತ್ತಿದ್ದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ನಿಂದಾಗಿ ಮಾಧ್ಯಮಗಳು ಸಹಿತ ಇರಲಿಲ್ಲ, ಆದರೆ ಅವರ ಒಂದು ಸಂದೇಶಗಳು ಇಡೀ ಮೂಲೆ ಮೂಲೆ ಹೋದವು. ನಮಗೆ ನೋವುಗಳು ಸಾಕಷ್ಟು ಇದೆ. 12ನೇ ಶತಮಾನಕ್ಕೆ ಹೋಗ್ತೀವಿ, ನವಮಾನವರ ರಕ್ತವನ್ನು ಕಂಡಿವೆ. 20ನೇ ಶತಮಾನಕ್ಕೆ ಬಂದೀವಿ, ಕುಡಲಿಕ್ಕೆ ನೀರು ಸಿಗಲಿಲ್ಲ, ಊಟಕ್ಕೆ ಅನ್ನ ಸಿಗಲಿಲ್ಲ. ಆ ನೋವುಗಳನ್ನು ಮೆಟ್ಟಿ ನಿಂತ ಸಲುವಾಗಿ 900 ವರ್ಷಗಳ ಕಾಲ ಬಸವಣ್ಣ ಹೆಸರುಗಳು ಯಾವ ಉಸ್ತುವಾರಿಗಳು ಇದ್ದಿಲ್ಲ, ಆದರೂ ಬಸವಣ್ಣ ಬರ್ತೀವಿ. ಅಂಬೇಡ್ಕರ್ ನೀರು ಸಿಗಲಿಲ್ಲ, ಅವ್ರ ಅಮ್ಮನ ಕಡೆ ಕೇಳಬೇಕು, ಕಣ್ಣೀರು ಬರ್ತವೆ. ಸಮಸ್ಯೆ ಇಲ್ಲ, ನಾನು ಲಿಂಗಾಯತ್ರವನು, ಬಸವ ಭೀಮಸೇನ ಅಧ್ಯಕ್ಷನು, ನನ್ನ ಮನೆಯಲ್ಲಿರೋದು 2 ಫೋಟೋ ಬಸವಣ್ಣವನ್ನು ಅಂಬೇಡ್ಕರ್. ಎಂಥ ವ್ಯವಸ್ಥೆ ಇತ್ತು ಈ ದೇಶದಾಗ, ಹಸುವಿನಲ್ಲಿ 36 ಕೋಟಿ ದೇವತೆಗಳನ್ನು ಕಂಡಂಥ ಈ ದೇಶದ ವೇದಾಂತಿಗಳಿಗೆ ಹಸುವಿನ ಅರ್ಥ ಆಗಲಿಲ್ಲ. ಹಸುವಿನ ಅರ್ಥ ಆಗಿದೆ ಜಗತ್ತಿನಲ್ಲಿ ಇಬ್ಬರಿಗೆ, ಮೊದಲು ಬಸವಣ್ಣ, ಅನಂತರ ಅವರ ಹೋರಾಟ ಏನು ಗೊತ್ತು, ವಿಫಲ ಆಗಿಲ್ಲ. ನಾವಲ್ಲ, ಇಡೀ ಜಗತ್ತೇ ನ್ಯಾಯ ಕೊಟ್ಟಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ವಿಜ್ಞಾನ ದಿನ
ಇವರು ಸಂವಿಧಾನ ಪ್ರತಿಷ್ಠೆ ಬೆಂಕಿ ಹಚ್ಚೋದ್ರಿಂದ ಅಂಬೇಡ್ಕರ್ ಮೂರ್ತಿಗೆ ಭಗವ ಬಣ್ಣ ಹಚ್ಚೋದ್ರಿಂದ ಅಂಬೇಡ್ಕರ್ನ ಅಳಿಸ್ಲಿಕ್ಕೆ ಆಗೋದಿಲ್ಲ, ಬಸವಣ್ಣನ ಅಳಿಸ್ಲಿಕ್ಕೆ ಆಗೋದಿಲ್ಲ. ಇವತ್ತು ಇಂಗ್ಲೆಂಡ್ ಒಪ್ಪಿಕೊಂಡಿದೆ ಡೆಮೋಕ್ರಸಿ ಪ್ರಜಾಪ್ರಭುತ್ವ ಅನ್ನೋದ ಭೂಮಿನೇ ಭಾರತ, ಅದು ಕನ್ನಡ ನಾಡು ಅಂತ ತಿಳ್ಕೊ. ಹಂಗಾಗಿ ಇಂಗ್ಲೆಂಡ್ಗೆ ಬಸವಣ್ಣ ಮೂರ್ತಿ ಹೋಗಿದೆ, ವಿಶ್ವ ಸಂಸ್ಥೆಗೆ ಅಂಬೇಡ್ಕರ್ ಮೂರ್ತಿ ಹೋಗಿದೆ. ಬಸವಣ್ಣನ ಈ ನೆಲದ ಸತ್ವ, ಅಂಬೇಡ್ಕರ್ ಶಕ್ತಿ, ಈ ಸತ್ವ ಶಕ್ತಿಯನ್ನು ಮಾಡಿಸ್ಲಿಕ್ಕೆ ಆಗೋದಿಲ್ಲ. या ठिकाणी डॉक्टर बाबासाहेब आंबेडकरांनी भारतीय संविधान या देशाला अर्पण जे केलेलं आहे, मित्रो भारतीय संविधानाचे शिल्पकार एवढंच म्हणून आपण चालत नाही बाबासाहेबांना, ह्या देशासाठी आणि स्वातंत्र्यासाठी फार मोठे योगदान त्यांनी दिलेलं आहे. एक टेक्निकल तुम्हाला एक विषय येतं सांगतो, सरांनी सांगितलेला आहे भारतामध्ये भारतीय संविधान निर्माण व्हावं म्हणून अनेकांनी प्रयत्न केला. ज्यावेळी ब्रिटिश भारताला जर स्वातंत्र्य द्यायचं असेल तर तुमचं स्वतःचं एक संविधान असलं पाहिजे असं काँग्रेसला धमकी दिलेली होती ब्रिटिश सरकारने. आणि म्हणून 1927 नीट ऐका म्हणजे कळेल तुम्हाला, 1927 भारताचं संविधान निर्माण झालं पाहिजे म्हणून एक कमिटी नेमली आणि ह्या कमिटीने एक संविधान निर्माण केलं, पण ते अपूर्ण होतं, परिपूर्ण नव्हतं. त्या संविधानाला आपण नेहरू संविधान म्हणतो. 1927 पुन्हा एक संधी दिली ब्रिटिशांनी भारतीयांना की तुम्ही एक संविधान तयार करा. आणि त्यावेळी पहिलं जे राऊंड टेबल कॉन्फरन्स होतं इंग्लंडमध्ये लंडनला, त्या ठिकाणी सप्रो आणि इतर लोक गेलेले होते. पण 1930 या ठिकाणी सप्रो कमिटी एक नेमली गेली आणि ह्याही कमिटीनं इथं हे संविधान निर्माण केलं नाही. 1935 इथं पुन्हा संविधान निर्माण व्हावं म्हणून ब्रिटिशांनी पुन्हा संधी दिली, ह्याही संधीचा उपयोग भारतीयांनी करून घेतला नाही. आणि शेवटी ब्रिटिशांनी काँग्रेसला धमकी दिली की तुमच्या भारताचं जर संविधान तयार व्हायचं असेल, कुणी जर निर्माण करू इच्छित असेल आणि त्याला जर परिपूर्ण कोण असतील तर ते डॉक्टर बाबासाहेब आंबेडकर आहेत, त्यांना तुम्ही काय केलं पाहिजे, ड्राफ्टिंग कमिटीचा आदेश केलं पाहिजे. आणि त्यावेळी बाबासाहेब आंबेडकर ड्राफ्टिंग कमिटीचे अध्यक्ष होतात, तो सगळा इतिहास आता सरांनी सांगितलेला आहे. आणि शेवटी कारण भारतीयांना भारतामध्ये अनेक वेगवेगळ्या जाती आहेत, वेगवेगळे धर्म आहेत, वेगवेगळ्या परंपरा आहेत, वेगवेगळ्या भाषा आहेत, वेगवेगळे संप्रदाय, सण, वार, देवदेवता, ह्या सगळ्या लोकांना एकत्रित बांधून ठेवण्याचं काम करणं हे फार अवघड होतं. बाकी कुठल्याही कमिटीने केलं नाही, ते शेवटी बाबासाहेब आंबेडकरांनी हे भारतीय संविधान निर्माण केलं आणि तो दिवस म्हणजे अर्पण केलेला 26 नोव्हेंबर 1949. अंमलामध्ये आलं ते 26 जानेवारी 1950. हा दिवस इथं आपण साजरा करत आहोत. ह्या दिवसाच्या पुन्हा एकदा तुम्हा सर्वांना शुभेच्छा देतो आणि हे संविधान आपण जपून ठेवलं लाभलेले सन्माननीय केडी मंत्री सर यांनी त्या संविधान दिनाच्या निमित्तानं दोन शब्द बोला. तितक्या संस्कृती आहेत, तितकेच लोक आहेत, आपल्या देशात जेवायचं कसं, यावर धार्मिक असतील, वांशिक असतील, सांस्कृतिक असतील, सगळे असतील. म्हणजे अल्पसंख्याकांना हक्क दिले.